ನಾವು ಹೊಸಪೇಟೆ ಡಿಸ್ಟಿಕ್ ಅಗರ್ಬೆಳ ತಾಲೂಕು ಬನ್ನಿಕಲ್ ಬಿ ಎಸ್ ಕೊಟ್ರ ಬಾವೆಲ್ ಸಣ್ಣ ಕೊಟ್ರಪ್ಪ ಅಂತೇಳಿ ನಾವು ಗೌರ್ಮೆಂಟ್ ಜಾಬ್ ಓಕೆ. ನಿಮ್ಮ ಹೆಸರು? ಕೊಟ್ರೇಶನ್. ಕೊಟ್ರೇಶನ್ ಓಕೆ. ಇದೇ ಫಸ್ಟ್ ಟೈಮ್ ನೀವು ಬರ್ತೀರಾ? ಇದೇ ಫಸ್ಟ್ ಟೈಮ್. ಯೂಟ್ಯೂಬ್ ನೋಡಿದ್ವಿ. ಎಷ್ಟು ದಿವಸ ಯೂಟ್ಯೂಬ್ ನೋಡ್ತಾ ಇದ್ದೀವಿ? 3 ಡೇಸ್ ಅಷ್ಟೇ ಸರ್. ಎಷ್ಟು? 3 ಡೇಸ್. ಮೂರೇ ದಿನ ನೋಡಿ? ಮೂರು ದಿನ ನೋಡಿ ಇದು ಬುಕ್ ಮಾಡಿ ಬಂದಿದ್ದು ಸರ್. ಹೇಗೆ ಅನ್ಸಿದೆ ಇವತ್ತಿನ ವರ್ಕ್ಶಾಪ್? ಚೆನ್ನಾಗಿದೆ ಸರ್. ಆಗಿದ್ದು ಯಾವ ಬುಕ್ದಾಗಿಲ್ಲ, ಇಷ್ಟ ಆಗಿಲ್ಲ ಸರ್. ಈಗ ಗುರುಗಳ ಮುಖಾಂತರ ಕಲಿಯಕ್ಕೆ ಕಲಿಯೋದು ಭಾಳ ಸಿದೆ ಸರ್. ಇಲ್ಲಿ ಏನಂದ್ರೆ ಮೋಸ ವಂಚನೆ ಮಾಡ್ಬಿಡ್ದು ನನ್ನ ನೆಟ್ಟಿ ನಾನೇ ಎಲ್ಲ ಇತ್ತು. ಬೇರೆ ಕಡೆ ಫ್ರೆಂಡ್ಸ್ ಮೋಸ ಹೋಗ್ಬಾರ್ದು, ಇನ್ವೆಸ್ಟ್ಮೆಂಟ್ ಹಾಕಿರೋದು ಹೋಗ್ಬಾರ್ದು, ಫಸ್ಟ್ ತಾಳಿ ಬಿತ್ತಾಗ ಅಂತ ಯೋಚನೆ ಮಾಡಿ ಇನ್ವೆಸ್ಟ್ ಮಾಡ್ಬೇಕು ಸರ್. ಹಾಗೆ ಇವತ್ತಿನ ವರ್ಕ್ಶಾಪ್ನಲ್ಲಿ ಗುರುಗಳು ಹೇಳ್ಕೊಟ್ಟಿದ್ರು, ಯಾವ ವಿಚಾರ ನಿಮ್ಗೆ ತುಂಬ ಖುಷಿ ಕೊಟ್ಟಿದೆ? ನಾನು ಇದು ಹೆಂಗೆ ನನ್ನ ನಾನೇ ಎಲ್ಲ ಅನ್ನೋ ಗೊತ್ತಿದೆ ಸರ್. ಆಮ್ರಮಸ್ಸಿನಂತ ನಾನೇ ಒಟ್ಟು ಜ್ಞಾನ ಎಲ್ಲ ನನ್ನಲ್ಲೇ ಇದೆ, ಅದು ಯೂಸ್ ಮಾಡ್ಕೋಬೇಕು ಅಷ್ಟೇ. ನಾವು ಎಲ್ಲ ನನ್ನಲ್ಲಿದೆ, ದೇವರನ್ನಲ್ಲಿದೆ, ಎಲ್ಲಿದೆ ಆದ ತಾಳ್ಮೆ ಅಂದಿರೋದು ಏನೇನು ಯೂಸ್ ಮಾಡ್ಕೊ ಗುರುಗಳು ಹೇಳ್ಕೊಟ್ರು ಸರ್. ಹಾಗೆ ಗುರುಗಳ ಅವ್ರ ಶಕ್ತಿ, ಅವ್ರ ಜ್ಞಾನ, ಅವ್ರ ತಿಳಿದ ಬಗ್ಗೆ ನೀವು ಹೇಳಲಿಕ್ಕೆ ಬಯಸ್ತೀರಿ ಸರ್? ಗುರುಗಳೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ರೆ ಮುಂದಿನ ಫ್ಯೂಚರ್ ಕೂಡ ನಾವು ಶ್ರೀಮಂತ ಆಗ್ಬೇಕು ಅನ್ನೋ ಆಸೆ ಸರ್. ನಾವು ಆಗ್ತೀವಿ ಸರ್, 100% ಸರ್. ಓಕೆ, ಸೂಪರ್ ಸರ್. ಅದು ವಿಸ್ಡಮ್ ಬಗ್ಗೆ ಹೇಳ್ಕೊಟ್ರು, ಇರುವೆ ಒಂದು ಉದಾಹರಣೆ. ಇರುವೆಯಿಂದ ನೀವೇನು ಕಲ್ತ್ರಿ? ಇರುವೆಯಿಂದ ಹೆಂಗಂದ್ರೆ ಸರ್, ನಾವು ಏನೇ ಇರಲಿ ಛಲ ಇರ್ಬೇಕು ಸರ್. ಆಮೇಲೆ ಕಡೆಗೆ ನಾವು ಏನೇ ಮಾಡ್ತೀವಿ ಒಂದು ಗುರಿ ಇಟ್ಕೋಬೇಕು ಸರ್. ಗುರಿ ಇಟ್ಕೊಂಡ್ರೆ ಎಷ್ಟೇ ದೂರ ಎಲ್ಲ ಇನ್ನೊಬ್ಬರು ಇದು ಮಾಡ್ಬೋದು ಸರ್. ನಾವೇ ನಿಯತ್ತಾಗಿ ಕೆಲಸ ಮಾಡಿ ನೋಡ್ಬೇಕು ಸರ್. ಹಾಗೆ ಹಾಗೆ ಸರ್, ಸೂಪರ್ ಸರ್. ಹಾಗೆ ಇವತ್ತಿನ ದಿನ ಕ್ಯಾಮ್ರಾ ಮುಖಾಂತರ 840 crore ಜನ ನೋಡ್ತಿದ್ದಾರೆ. 840 crore ಜನ ನೋಡ್ತೀನಿ ನಿಮ್ಮನ್ನ. ಓಕೆ, ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು? ಸರ್, ಇದು ಇಲ್ಲಿ ಬಂದು ನಾನಂತ 3 days ನೋಡಿ ನಾನು ನೋಡ್ಕೊಳ್ತೀನಿ ಅಮೇಝನ್. ಆದ್ರೆ ಇಲ್ಲಿ ಬಂದು ನನಗೆ ಒಳ್ಳೇದು, ನಾನು ಕಲ್ತೀನಿ ಸರ್. ಫಸ್ಟ್ ನಾನು ಅಂದ್ಬಿಟ್ಟು ನನ್ನಲ್ಲಿ ಏನಿದೆ ನಾನು ಯೂಸ್ ಮಾಡ್ಕೊಂಡು ಬಂದಿದ್ದು ಸರ್ ಇಲ್ಲಿ. ಈಗ ನನ್ನಲ್ಲಿ ಏನಿದೆ, ನಾನೇನು ಒಳ್ಳೆ ಕೆಲಸ ಮಾಡೋಕೆ ಇದು ಮಾಡೋಕೆ, ನಾನು ಇವತ್ತಿಂದ ನಾನು ಸ್ಟಾರ್ಟ್ ಸರ್ ನನ್ನ ಗೇಮ್ ಕೂಡ. ಹ್ಞೂ ಸರ್, ನಾನು ಕೊಟ್ಟಿದ್ದ ಬಂತ ಆಗಂತ 100% ಐ ಆಮ್ ರಿಚ್ ಮ್ಯಾನ್. ಸೂಪರ್ ಸರ್, ಎಕ್ಸಲೆಂಟ್, ಅದ್ಭುತವಾಗಿ ಹೇಳಿದ್ದೀರಾ. ಥ್ಯಾಂಕ್ ಯು ಸರ್, ಒಳ್ಳೇದಾಗಲಿ ನಿಮಗೆ.